ನಮಸ್ಕಾರ ಮಿತ್ರರೇ, ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರುದ್ರಾಪುರ ಗ್ರಾಮ ಅಂದರೆ ಈಗಿನ ರುದನೂರ ಗ್ರಾಮ. ಈ ರುದನೂರ ಗ್ರಾಮಕ್ಕೆ 600 ವರ್ಷಗಳ ಇತಿಹಾಸ ಹೊಂದಿದೆ. ಶ್ರೀ ಜಗದ್ಗುರು ತೋಂಟದ ಸಿದ್ಧಲಿಂಗೇಶ್ವರ ಪರಂಪರೆಯ 6ನೇ ಪೀಠಾಧಿಪತಿಗಳಾದಂತಹ ಶ್ರೀ ಭಿಕ್ಷುಕದ ಬಸವಲಿಂಗ ಮಹಾಸ್ವಾಮಿಗಳು ಧರ್ಮ ಪ್ರಚಾರಾರ್ಥವಾಗಿ ಪ್ರಪಂಚ ಪರ್ಯಟನೆ ಮಾಡುತ್ತಾ ಶ್ರೀ ರುದ್ರಾಪುರ ಗ್ರಾಮಕ್ಕೆ ಬರುತ್ತಾರೆ. ಇಲ್ಲಿನ ಪ್ರಶಾಂತ ವಾತಾವರಣವನ್ನು ಕಂಡು ಈ ಸ್ಥಳವನ್ನು ತಮ್ಮ ತಪೋಭೂಮಿಯನ್ನಾಗಿ ಮಾಡಿಕೊಂಡರು. ಗುರುಗಳು 1457ರಲ್ಲಿ ಲಿಂಗೈಕ್ಯರಾಗುತ್ತಾರೆ. ಅವರು ಅನುಷ್ಠಾನವಿದ ಸ್ಥಳದಲ್ಲಿ ಶ್ರೀ ಎಡೆಯೂರು ಸಿದ್ಧಲಿಂಗೇಶ್ವರ ಗುರುಗಳ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ ಪ್ರತಿನಿತ್ಯವೂ ರುದ್ರಾಭಿಷೇಕದಿಂದ ಗುರುಗಳ ಪೂಜೆ ಅರ್ಚನೆ ನಡೆಯುತ್ತದೆ. ಗುರುಗಳ ಹೆಸರಿನಲ್ಲಿ ವಿರಕ್ತ ಮಠವು ಇಂದು ಸಮಾಜ ಸೇವೆ, ಜ್ಞಾನದಾಸೋಹ, ಅನ್ನದಾಸೋಹವನ್ನು ನಡೆಸಿಕೊಂಡು ಬರುತ್ತಿದೆ. ಈ ಪೀಠದ ಹೆಸರಾಂತ ಹಾಗೂ ಶ್ರೀ ಎಡೆಯೂರ ಸಿದ್ಧಲಿಂಗೇಶ್ವರರ ಅನುಗ್ರಹದಿಂದ ಜನಿಸಿ ಬಂದವರು ಪವಾಡ ಪುರುಷರೆಂದೇ ವಿಖ್ಯಾತರಾದವರು, ತಮ್ಮ ಆತ್ಮಜ್ಯೋತಿಯನ್ನು ಅರಿತು ಸ್ವಯಂ ಜ್ಯೋತಿ ಎಂದೇ ಹೆಸರಾದವರು ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರು. ಶ್ರೀ ಸಿದ್ಧಲಿಂಗೇಶ್ವರ ಗುರುಗಳು ಕಾರಿಘಟ್ಟದ ಒಂದು ಗುಹೆಯೊಳಗೆ 42 ದಿನಗಳ ಕಾಲ ಅನ್ನ ನೀರಿಲ್ಲದೆ ತಪಸ್ಸನ್ನು ಆಚರಿಸುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ಶ್ರೀ ಎಡೆಯೂರ ಸಿದ್ಧಲಿಂಗೇಶ್ವರ ಗುರುಗಳು ಅವರಿಗೆ ಪ್ರತ್ಯಕ್ಷರಾಗಿ ಅನುಗ್ರಹಿಸುತ್ತಾರೆ. ಶ್ರೀ ಗುರುಗಳು ಸೇಡಂಕ್ಕೆ ಹೋಗುವಾಗ ಕಾಗಿಣ ನದಿಯು ತುಂಬಿ ಹರಿಯುತ್ತಿರುತ್ತದೆ. ಆ ನದಿಯನ್ನು ದಾಟಿ ಬರಬೇಕೆಂದರೆ ಒಂದು ದೋಣಿಯ ಮುಖಾಂತರ ಬರಬೇಕು. ಆ ದೋಣಿಯನ್ನು ದಾಟಿಸುವಂತಹ ಅಂಬಿಗರು ಹಣವನ್ನು ಕೇಳುತ್ತಾರೆ ಗುರುಗಳಿಗೆ. ಆ ಸಂದರ್ಭದಲ್ಲಿ ಗುರುಗಳ ಹತ್ತಿರ ಹಣ ಇರುವುದಿಲ್ಲ. ಶ್ರೀ ಗುರುಗಳು ತಮ್ಮ ಕೈಯಲ್ಲಿದ್ದಂತಹ ಧರ್ಮದಂಡದಿಂದ ಒಂದು ಸಾರಿ ನದಿಗೆ ಮುಟ್ಟಿಸುತ್ತಾರೆ. ಆಗ ನದಿಯು ಎರಡು ಭಾಗವಾಗಿ ಗುರುಗಳಿಗೆ ನಡೆದುಕೊಂಡು ಹೋಗಲು ದಾರಿ ಕೊಡುತ್ತದೆ. ಹಾಗೆಯೇ ಗುರುಗಳ ಜೋಳಿಗೆಯಲ್ಲಿ ಯಾವಾಗಲೂ ಒಂದು ಸರ್ಪವಿರುತ್ತಿತ್ತು. ಯಾಕೆಂದರೆ ಶಿವನಿಗೆ ಪ್ರಿಯವಾದದ್ದು ಸರ್ಪಗಳು. ಸರ್ಪಾಭೂಷಣನಾಗಿರುವಂಥವನು ಪರಮೇಶ್ವರ. ಪರಮೇಶ್ವರನ ಸ್ವರೂಪರಾದಂತಹ ಗುರುಗಳ ಜೋಳಿಗೆಯಲ್ಲಿ ಯಾವಾಗಲೂ ಒಂದು ಸರ್ಪ ಜೊತೆಯಲ್ಲೇ ಇರುತ್ತಿತ್ತು. ಶ್ರೀ ಗುರುಗಳಿಗೆ ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ಮಾತೆಯ ಅನುಗ್ರಹವೂ ಆಗಿತ್ತು. ಆ ಕಾರಣಕ್ಕಾಗಿಯೇ ರುದನೂರಿನ ಗುಡಿಯಲ್ಲಿ ಈಗಲೂ ಕೂಡ ಶಕ್ತಿ ಸ್ವರೂಪಿಣಿಯಾದ ಶಕ್ತಿದೇವಿ ಒಂದು ಮಂದಿರವು ಕೂಡ ತನ್ನಲ್ಲಿಗೆ ನಂಬಿ ಬಂದ ಭಕ್ತರ ಮನಸ್ಸಿನ ಭಾರವನ್ನು ಕಳೆದು ಸಂತೋಷದಿಂದ ಮರಳಿ ಹೋಗುವಂತೆ ಗುರುಗಳು ಮಾಡುತ್ತಿದ್ದರು. ಎಷ್ಟೇ ಕಷ್ಟದಿಂದ ಬಂದಂತಹ ಭಕ್ತನಿದ್ದರೂ ಆ ಕಷ್ಟವನ್ನು ಕಳೆದು ನಗುಮುಖದಿಂದ ಭಕ್ತರು ಮರಳುವಂತೆ ಗುರುಗಳು ಅನುಗ್ರಹಿಸುತ್ತಿದ್ದರು. ಕ್ಷಯರೋಗದಿಂದ ಬಳಲುತ್ತಿದ್ದ ಒಬ್ಬ ಭಕ್ತ ಗುರುಗಳಲ್ಲಿಗೆ ಬಂದು ಈ ರೋಗದ ನೋವಿನಿಂದ ನನಗೆ ಮುಕ್ತನನ್ನು ಮಾಡಿ ಎಂದು ಗುರುಗಳಿಗೆ ಬೇಡಿಕೊಳ್ಳುತ್ತಾನೆ. ಶಿವನಿಚ್ಛೆ ಅಂತಂದ ತಿಳಿದ ಗುರುಗಳು ಆ ರೋಗಿಯ ರೋಗವನ್ನು ತಾವು ತೆಗೆದುಕೊಂಡು ತಮ್ಮ ಆಯಸ್ಸನ್ನು ಆ ರೋಗಿಗೆ ಧಾರೆ ಎರೆಯುತ್ತಾರೆ. ಗುರುಗಳು ಆ ರೋಗದಿಂದ ಈಶ್ವರ ಆಜ್ಞೆ ಅಂತ ತಿಳಿದು ತಮ್ಮ ಶರೀರವನ್ನು ತ್ಯಜಿಸಿ ಈಶ್ವರನಲ್ಲಿ ಲಿಂಗೈಕ್ಯರಾಗುತ್ತಾರೆ. ಈಗಲೂ ಕೂಡ ಬಂದ ಭಕ್ತರನ್ನು ಕರುಣಿಸಲು ಶ್ರೀ ಗುರುಗಳು ಆಲದ ಮೇರದ ಕೆಳಗಡೆ ಕುಳಿತು ನಮಗಾಗಿ ಕಾಯುತ್ತಿರುತ್ತಾರೆ. ಪ್ರತಿ ವರ್ಷವೂ ಲಕ್ಷಾಂತರ ಜನರು ಗುರುಗಳ ಕರ್ತೃಗದ್ದಿಗೆಯನ್ನು ದರ್ಶನ ಮಾಡಿಕೊಂಡು ಕೃತಾರ್ಥರಾಗುತ್ತಿದ್ದಾರೆ. ರುದನೂರ ಗ್ರಾಮದ ಜಾತ್ರೆಯು ಶ್ರಾವಣ ತಿಂಗಳು ಮುಗಿದ ಒಂದು 15 ದಿನಗಳಲ್ಲಿ ಇರುತ್ತದೆ. ಇಲ್ಲಿ ಪಲ್ಲಕ್ಕಿಯೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಪ್ರತಿಯೊಬ್ಬರೂ ಬಂದು ಗುರುಗಳ ದರ್ಶನ ಪಡೆದು ಅವರ ಅನುಗ್ರಹಕ್ಕೆ ಪಾತ್ರರಾಗಿರೆಂದು ಕೇಳಿಕೊಳ್ಳು. ಜೈ ಗುರುದತ್ತ, ಜೈ ಸಿದ್ಧಲಿಂಗ.